ವೀಕ್ ಆಗಿರೋ ನನ್ನ ಮಕ್ಕಳನ್ನ ನಾನು ಸ್ಟ್ರಾಂಗ್ ಮಾಡೇ ಮಾಡ್ತೀನಿ. 3 ದಿನಕ್ಕೂ ವೀಡಿಯೋ ಹಾಕ್ತಿರ್ತೀನಿ. ನನ್ನ ಮಕ್ಳಿಗೆ ಹುಷಾರಿಲ್ಲ, ನನ್ನ ಮಕ್ಳಿಗೆ ಕೋಲ್ಡ್ ಆಗಿದೆ, ಶೀತ ಆಗಿದೆ, ಜ್ವರ ಬಂದಿದೆ ಅಂತ ಹೇಳಿ. ಯಾಕೆ ಹೀಗಾಗುತ್ತೆ ಅಂತಂದರೆ, ಸ್ನೇಹಿತರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಮ್ಮಿ ಇದ್ದರೆ ಹಿಂಗೆ ಮಕ್ಕಳು ಪದೇ ಪದೇ ಹಿಂದಿಂದೆ ಹುಷಾರು ತಪ್ತಿರ್ತಾರೆ. ಅಷ್ಟೆಲ್ಲ ಮನೆಮದ್ದಿನ ಬಗ್ಗೆ ಮಾಹಿತಿ ಕೊಡ್ತಿರ್ತೀನಿ. ಆದರೂ ಕೂಡ ನನ್ನ ಮಕ್ಕಳಿಗೆ ಯಾಕೆ ಸರಿ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಕೂಡ ಎಷ್ಟೋ ಜನಕ್ಕೆ ಅನ್ನಿಸ್ಬಹುದು. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಜೊತೆಗೆ ಈ ಥರ ಮಕ್ಕಳು ಸುಮಾರು ಜನ ಇರ್ತಾರೆ. ಅಂಥ ತಾಯಿಯರಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ನೋಡಿ, ನಮ್ಮ ಮನೆ ಕಡೆ ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಮಳೆ. ನಮ್ಮ ಮನೆ ಕಡೆ ಅಂತಲ್ಲ, ಸುಮಾರು ಭಾಗಗಳಲ್ಲಿ ಮಳೆ ಆಗ್ತಿದೆ. ಆದರೆ ನಮ್ಮ ಕಡೆ ಏನಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ ಯೂಶ್ವಲಿ. ಇಷ್ಟೊಂದೆಲ್ಲ ಮಳೆ, ಥಂಡಿ ವಾತಾವರಣ ಬೆಳಗ್ಗೆನೇ ತುಂಬಾ ರೇರ್, ಮಲೆನಾಡಾದಂಗೆ ಆಗ್ಬಿಟ್ಟಿದೆ. ಈ ರೀತಿ ವಾತಾವರಣ ಇರೋದ್ರಿಂದ ಶೀತಮಯಿ ಇರೋರಿಗೆ ಪದೇ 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 ಹುಷಾರು ತಪ್ತಿರ್ತಾರೆ. ಸೊ ಅದೇ ಪ್ರಾಬ್ಲಮನ್ನೇ ನಾವು ಕೂಡ ಫೇಸ್ ಮಾಡ್ತಾ ಇರೋದು. ನಾನು ಬೆಳಗ್ಗೆ ಎದ್ದ ಕೂಡಲೇ ನನ್ನ ಮಗನಿಗೆ ಬ್ರಷ್ ಮಾಡಿದ ನಂತರ ಸಾಲ್ಟ್ ವಾಟರು, ಉಪ್ಪು ನೀರಲ್ಲಿ ಗಾಗಲ್ ಮಾಡಿಸ್ತಾ ಇದ್ದೀನಿ. ತದನಂತರ ಏನಿದು ನೀವು ಅಂತ ನೋಡ್ತಿರ್ಬೋದು, ಇದು ಶಿವನಿಗೆ ಶ್ರೇಷ್ಠವಾದ ಪ್ರಿಯವಾದಂಥ ತುಂಬೆ ಹೂವು ಸ್ನೇಹಿತರೆ. ಇದರಿಂದ ಅರ್ಚನೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀನಿ ನಾನು ಕೂಡ. ಒಳ್ಳೆಯದು ಕೂಡ, ಅದು ನಿಜಾನೂ ಕೂಡ. ಶಿವನಿಗೆ ಶ್ರೇಷ್ಠವಾದಂಥ ಹೂವು ಇದು. ಆದರೆ ತುಂಬೆ ಹೂವನ್ನು ನಾವು ಏನಕ್ಕೆ ಬಳಸ್ತಿದ್ದೀವಿ ಅಂತಂದರೆ, ಇದು ನಮ್ಮ ಯಜಮಾನ್ರಿದಾರಲ್ಲ, ಅವ್ರ ತಾತ ಅವರು ನಮ್ಮ ಯಜಮಾನ್ರಿಗೆ ಕೊಡ್ತಿದ್ದಂತಹ ಒಂದು ಮನೆಮದ್ದು. ಅತಿಯಾದ ಕೆಮ್ಮು, ಈ ನಾಯಿ ಕೆಮ್ಮು ಥರ ಅಂತೆಲ್ಲ ಹೇಳ್ತಾರೆ ನೋಡಿ, ಆ ಥರ ಇದ್ದಾಗ ಜಸ್ಟ್ ಈ ಥರ ತುಂಬೆ ಹೂವನ್ನು ತಂದು ಅದ್ರ ಜೊತೆ ಒಂದೇ ಒಂದು ಕಲ್ಲು ಉಪ್ಪನ್ನು ಸೇರಿಸಿ ಅಗ್ದು ತಿಂದ್ಬಿಟ್ರೆ ಅದೆಂಥ ಕಾಡುವ ರಣಕೆಮ್ಮೆ ಆದರೂ ಕಮ್ಮಿ ಆಗಿಬಿಡುತ್ತೆ. ಅಷ್ಟು ಒಳ್ಳೆಯದು ತುಂಬೆ ಹೂವುಗಳು. ಕೆಮ್ಮಿನ ಮತ್ತು ಅಸ್ತಮಾ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಎಳುವಿದೆ ಅಂತಂದರೆ ಇದರ ರಸ ಕೊಟ್ಟರೆ ತುಂಬ ಚೆನ್ನಾಗಿ ಪರಿಹಾರ ಅನ್ನೋದು ಸಿಗುತ್ತೆ. ಸೊ ನಾನು ನನ್ನ ಮಕ್ಕಳಿಗೆ ಬೆಳೆಸ್ತಾ ಇದ್ದೀನಿ. ನಾವು ಎಣ್ಣೆ ಕಾಯ್ಸೋಕ್ಕೆ ಅಂತಲೇ ಇದು ಕಪ್ ಇಟ್ಕೊಂಡಿರೋದು. ಹರಳೆಣ್ಣೆ ಬಿಸಿ ಮಾಡಿದ್ದೀನಿ ಬೆಚ್ಚಗೆ. ಸೊ ಹರಳೆಣ್ಣೆ ಕಾಯಿಸಿರೋದು. ಹಾಂ ಎಸ್, ಹೋಗಂತೆ, ಮುಟ್ಬೇಡ, ಇದು ಚೆಲ್ಲೋಗ್ಬಿಡುತ್ತೆ. ನೋಡಿ, ಬಿಸಿ ಬಿಸಿ ಎಣ್ಣೆ. ಪಾಪುಗೆ ನಿದ್ದೆ ಮಾಡೋದು ಅಷ್ಟರಲ್ಲಿ, ಪಾಪುಗೂ ಅಷ್ಟೇ, ಚಿನ್ಮಯನಿಗೂ ಅಷ್ಟೇ ಸಿಕ್ಕಾಪಟ್ಟೆ ಕೆಮ್ಮಿತ್ತಲ್ಲ ಮಕ್ಕಳಿಗೆ. ಸೊ ಹಂಗಾಗಿ ರೆಮಿಡಿ ಔಷಧಿಗಳು ಹಾಕಿ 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 ಉಷ್ಣ ಆಗ್ಬಿಟ್ಟು ಪಾಪ ನಿದ್ದೆ ಮಾಡಿ ಎದ್ದೋಳೋದಕ್ಕೆ ಕಣ್ಣೆಲ್ಲ ಕಟ್ಟಿಬಿಟ್ಟಿರುತ್ತೆ ಗೀಜು ಉಷ್ಣಕ್ಕೆ. ಅದಕ್ಕೆ ನೆತ್ತಿಗೆ ಹರಳೆಣ್ಣೆ ತಂಪು ಹಾಕಿ ಸ್ವಲ್ಪ ಹಿಂಗೆ ಮಸಾಜ್ ಮಾಡ್ತೀನಿ. ಇಬ್ರಿಗೂ ಮಾಡ್ತೀನಿ, ಇವ್ನಿಗೂ ಹಚ್ತೀನಿ, ಇವ್ನು ರಾತ್ರಿ 1 ಗಂಟೆಗೆ ಕರೆಕ್ಟಾಗಿ, ನಾನು 11:15ಗೆ ನಿದ್ದೆ ಮಾಡೋಕ್ಕೆ ಹೋದೆ. ಮತ್ತು 1 ಗಂಟೆ ಕರೆಕ್ಟಾಗಿ ಎಬ್ಬಿಸಿದ್ದು. ಎಷ್ಟು ನೀನು ಟೈಮ್ ನೋಡಿದಾಗ 2 ಗಂಟೆ, ನಾನು 1 ಗಂಟೆಗೆ ಎದ್ದಿದ್ದು ನೀನು ಕೆಮ್ಮೋ ಸೌಂಡಿಗೆ. 1 ಗಂಟೆಗೆ ಎದ್ದಿದ್ದು. ರಾತ್ರಿ ಎಲ್ಲ ನಿದ್ದೆ ಇಲ್ಲ ಫ್ರೆಂಡ್ಸ್ ನನಗೆ. ಏನಾಯಿತು ಅಂದರೆ ಅವನಿಗೆ 5 ಗಂಟೆ ಆದಮೇಲೆ, ಅದೇ ಬೆಳಕರಿಯೋವರೆಗೂ ಏನಂದರೆ ಅವನಿಗೆ ಸಿಕ್ಕಾಪಟ್ಟೆ ಕೆಮ್ಮು. ಕೆಮ್ಮು ಹೆಂಗೆ ಅಂದರೆ ಉಯ್ ಅಂತ ಒಳ್ಳೆ, ಹೆಂಗಪ್ಪ ನೀನು ಸೌಂಡ್ ಮಾಡ್ತಿದ್ದಿದ್ದು ಅಂತ ಹಂಗೆ ಎಳುವು ಥರ ಆಗಿ ಕೆಮ್ಮು. ಫಸ್ಟು ಉಪ್ಪು ನೀರು ಕೊಟ್ಟೆ, ಗಾಗಲ್ ಮಾಡಿಸ್ದೆ ಸಾಲ್ಟ್ ವಾಟರಲ್ಲಿ. ಗಾಗಲ್ಲೆಲ್ಲ ಆದಮೇಲೆ ಒಂದು ಸ್ವಲ್ಪ ಬಿಸಿನೀರನ್ನು ಕೊಟ್ಟು ಮತ್ತು ಕಷಾಯ ಮಾಡಿದ್ದೆ, ಕಷಾಯ ಕೊಟ್ಟು ಆಮೇಲೆ ಲಾಸ್ಟಲ್ಲಿ ಯಾವುದು ಸರಿಯಾಗಲಿಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ರಸ 1 ಸ್ಪೂನ್ ಕೊಟ್ಟಮೇಲೆ ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದೆ. ಬೆಳಗ್ಗೆಯಿಂದ ಅದೇ ಒಂದು ರೆಮಿಡಿ ನಮ್ಮ ಯಜಮಾನ್ರ ತಾತ ಅವ್ರಿಗೆ ಅವ್ರಿಗೆ ತುಂಬ ಕೆಮ್ಮು ಬಂದಾಗ ಆ ರೆಮಿಡಿ ಯೂಸ್ ಮಾಡೋಕ್ಕೆ ಹೇಳ್ತಿದ್ರಂತೆ. ಅವ್ರಿಗೆ ಅದನ್ನು ತಿಂದರೆ ಕಮ್ಮಿ ಆಗಿಬಿಡ್ತಿತ್ತಂತೆ. ಸೊ ಆ ಒಂದು ಮನೆಮದ್ದನ್ನು ಹಾಕಿದ್ಮೇಲೆ ಒಂಚೂರು ಪರವಾಗಿಲ್ಲ. ಇವಾಗ ನಾನ್ ಸ್ಟಾಪ್ ಕೆಮ್ಮು ಅಂತ ಸುಮ್ಮನೆ ಆಗಿದ್ದಾನೆ. ಹಿಂದಿಂದೆ ಇವ್ರು ಹಿಂಗೆ ಹುಷಾರು ತಪ್ಪದಿರೋದಕ್ಕೆ ನನಗಂತೂ ತಲೆ ಚೆಲ್ಬಿಟ್ಟಿಯಪ್ಪ ಸುಮ್ಮನೆ. ನನಗಂತೂ ತಲೆ ಕೆಟ್ಟೋಗಿದೆ ಫ್ರೆಂಡ್ಸ್. ಹಿಂದಿಂದೆ ಮಕ್ಕಳ ದೇಹದಲ್ಲಿ ರೋಗ ನಿರೋಧಕ, ನಾನು ಅಷ್ಟೆಲ್ಲ ಹೆಲ್ತ್ ಟಿಪ್ಸ್ ವೀಡಿಯೋಸ್ ಹಾಕ್ತೀನಿ, ಎಲ್ಲ ಹಾಕ್ತೀನಿ ನೋಡಿ. ನೀವಾಗ ಪಾಪ ನೀವು ಕಮೆಂಟ್ ಮಾಡ್ತಿರ್ತೀರ, ನಾನು ಇದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಕಂಡುಕೊಳ್ಳೇಬೇಕು. ಅದೇನಾದರೂ ಆಗಲಿ, ನನ್ನ ಮಕ್ಕಳು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗಬೇಕು. ಅದಕ್ಕೆ ನಾನೊಬ್ಳು ತಾಯಿಯಾಗಿ ನನ್ನ ಕಡೆಯಿಂದ 100% ಕೊಡಬೇಕು ಅಂತೇಳಿ ನಾನು ಫುಲ್ಲು ಯೋಚನೆ ಮಾಡಿ ಅದಕ್ಕೆ ಏನೇನು ಬೇಕೋ ಎಲ್ಲ ಪ್ರಯತ್ನ ನಾನು ಮಾಡ್ಕೋತಾ ಇದ್ದೀನಿ. ನಾನು ವೀಕ್ ಆಗಿರೋ ನನ್ನ ಮಕ್ಕಳನ್ನ ನಾನು ಸ್ಟ್ರಾಂಗ್ ಮಾಡೇ ಮಾಡ್ತೀನಿ. ನೋಡಿ, ಕಣ್ಣು ಬಾಯೆಲ್ಲ ಹೆಂಗೆ ಹಿಂಚ್ಕೊಂಬಿಟ್ಟಿದ್ದಾನೆ. ಊಟ ಅನ್ನೋದೇ ಇಡ್ತಿರ್ಲಿಲ್ಲ ಬಾಯಿಗೆ. ಫುಲ್ಲು ಸಣ್ಣ ಆಗೋದ.
ಒಂಚೂರು ನಿನ್ನೆಯಿಂದ ಒಂಚೂರು ಸುಧಾರಿಸ್ಕೊತಿದ್ದಾನೆ. ಹೆಂಗಾರು ಮಾಡಿ ನಾನು ಅದಕ್ಕೇ ನಾನು ಕಲಿತೀನಿ, ನಿಮಗೂ ನನಗೆ ಗೊತ್ತಿರೋದನ್ನು ತಿಳಿಸ್ಕೊಡ್ತೀನಿ ನನ್ನ ವೀಡಿಯೋಗಳಲ್ಲಿ. ನೋಡಿ ಚೆನ್ನಾಗಿ ಹರಳೆಣ್ಣೆ ಹಚ್ಚಿದ್ದೀನ, ಚೆನ್ನಾಗಿ ತೀಡಿದ್ದೀನಿ ನೋಡಿ, ತಂಪಾಗೋಗುತ್ತೆ. ಇವಾಗ ಅವ್ನು ಕಣ್ಣು ಕಟ್ಟೋದು ಆ ಥರ ಎಲ್ಲ ಆಗೋಲ್ಲ. ನೀರು ತೊಗೊಂಡು ಕೈ ತೇವ ಮಾಡಿ ಎಲ್ಲ ಕ್ಲೀನ್ ಮಾಡಿದೆ. ಇಬ್ರಿಗೂ ಏನು ಕಣ್ಣಲ್ಲಿ ಔಷಧಿ ಹಾಕಿ ಇವನಿಗೂ ಹಂಗೆ ಕಣ್ಣೆಲ್ಲ ಕಟ್ಬಿಟ್ಟಿತ್ತು. ಬಾ ಮುಂದೆ ಕೂತ್ಕೋ, ಹರಳೆಣ್ಣೆ ಹಾಕ್ತೀನಿ. ಮತ್ತು ಇನ್ಮೇಲೆ ಬರೀ ಹಾಲು ಕೊಡಲ್ಲ ಇವರಿಗೆ, ಇವರಿಬ್ರಿಗೂ ಅಷ್ಟೇ. ಸ್ವಲ್ಪ ಶುಂಠಿ ಹಾಕಿ ಬೆಲ್ಲ ಹಾಕ್ಕೊಡ್ತೀನಿ. ಶುಗರ್ ಒಂದು ಸ್ಪೂನ್ ಹಾಕೋ ಕಡೆ ಅರ್ಧ ಸ್ಪೂನು ಹಿಂಗೆ. ಅಂದರೆ ಅಪ್ಪ ಕಾಯಿಸ್ಬಿಡೋರಲ್ಲ ಒಂದೊಂದು ಸಲ, ಅಮ್ಮನಿಗೆ ಒಂದೊಂದು ಸಲ ನಮ್ಮಪ್ಪ ಕಾಫಿ ಮಾಡ್ಕೊಡ್ತಾರೆ. ನಮ್ಮಮ್ಮನ ಕಾಫಿ ಅಡುಗೆ ಎಲ್ಲ ಮಾಡ್ತಾರೆ ಹಳೆ ಕಾಲದ್ದೆಲ್ಲ. ಆದರೆ ನಮ್ಮಪ್ಪ ಮಾಡೋ ಕಾಫಿನೇ ನಮ್ಮಮ್ಮಂಗೆ ಇಷ್ಟ. ನೋಡಿದ್ರಲ್ಲ ಲಾಸ್ಟ್ ವ್ಲಾಗಲ್ಲಿ ಹೆಂಗೆ ಅವರಿಬ್ಬರು ಜಗಳ ಕತೆ ಹೇಳಿದ್ನಲ್ಲ. ಸೊ ಹಂಗೆ ಅಪ್ಪ ಮಾಡಿಕೊಡೋ ಕಾಫಿನೇ ಕುಡಿಯೋದು, ಅಮ್ಮಂಗೆ ಅದೇ ಇಷ್ಟ, ನಮ್ಮಪ್ಪ ಕಾಫಿ ಮಾಡಿಕೊಡೋದು. ಸೊ ಹಂಗಾಗಿ ನೋಡಿ ನಾನು ಒಂದು ತಲೆ ತಟ್ತಿದ್ರೆ ಟಮಟೆ ಅಂತದ್ದು. ಸೊ ಹಂಗಾಗಿ ಅಪ್ಪ ಮಾಡಿಕೊಡೋ ಕಾಫಿ ಕುಡಿತಾ. ಅವಾಗೇನು ಮಾಡ್ತಾರೆ, ಅಪ್ಪ ಸಕ್ಕರೆ ಹಾಕಿ ಕಾಯಿಸಿಟ್ಬಿಡ್ತಾರೆ ಇವ್ರಿಗೆ. ಬಟ್ ಇನ್ಮೇಲೆ ಸಕ್ಕರೆ ಹಾಕಲ್ಲ ಇವ್ರಿಗೆ, ಹಾಲಿಗೆ ಬೆಲ್ಲ ಹಾಕ್ಕೊಡ್ತೀನಿ. ಆಮೇಲೆ ಒಂದು ಕೆಮ್ಮೋಗೋವರೆಗೂ ಒಂದು 4 ಕಾಳು ಮೆಣಸು ಮತ್ತೊಂದು ಸ್ವಲ್ಪ ಶುಂಠಿ ಹಾಕಿ ಇಬ್ರಿಗೂ ಹಾಲು ಕಾಯಿಸ್ಕೊಡ್ತೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹಾಲು ಕಾಯಿಸಿ ಕೊಡ್ತೀನಿ. ಇವಾಗ ಎಣ್ಣೆ ಹಚ್ಬಿಟ್ಟು ಇಲ್ಲಿ ಒಳಗಡೆನೇ ಕೂರಿಸಲ್ಲ. ನೋಡಿ ಆಚೆ ಬಿಸಿಲು ಬಂದಿದೆ, ಚೆನ್ನಾಗಿ ಬಿಸಿಲಿದೆ. ಬಿಸಿಲಲ್ಲಿ ಚೆನ್ನಾಗಿ ಆಡಬೇಕು ಬಿಸಿಲಲ್ಲಿ ಮಕ್ಕಳು, ಆವಾಗಲೇ ಒಳ್ಳೆಯದು. ಒಳಗಡೆನೇ ಕೂಡಾಕೊಂಡು ಕುತ್ಕೊಂಡ್ಬಿಟ್ರೆ. ನೀವಿಬ್ಬರು ಆಡ್ರಿ, ಸೈಕಲ್ ಗೀಕಲ್ ಎತ್ಕೊಂಡು ತುಳೀರಿ. ಆ ಬಿಸಿಲಿದ್ದಾಗೇ ಆಡ್ರಿ, ಆಮೇಲೆ ಆಡೋಕ್ಕಿಂತ ಒಂದು ಸ್ವಲ್ಪ ಸಂಜೆ ಟೈಮು. ಬಗ್ಗು ಸೋಫಾಗೆಲ್ಲ ಮೆತ್ತಬೇಡ್ರಿ. ಆಮೇಲೆ ಮೇನ್ ಇಲ್ಲಿ ನೆತ್ತಿ ಮೇಲೆ ಹಾಕ್ಬೇಕು ಎಣ್ಣೆ. ಚೆನ್ನಾಯ್ತಾ? ಇದು ಕೈ ಹಿಂಗೆ ಹಿಡ್ಕೊಂಬಿಟ್ಟು ಸೌಂಡ್ ಬರುತ್ತೆ ಅಷ್ಟೇ. ಅವ್ನು ತಪ ಇರೋ ಉಷ್ಣ ಎಲ್ಲ ಎಳ್ದಾಕುತ್ತೆ. ಕಣ್ಗೂ ತಂಪು, ದೇಹಕ್ಕೂ ತಂಪು. ಕಣ್ಣಲ್ಲಿ ಏನು ಇಷ್ಟು ದಪ್ಪ ಗೀಜು ಇಬ್ರಿಗೂ. ಅವು ಔಷಧಿಗಳು ಹಾಕಿದ್ನಲ್ಲ ರೆಮಿಡಿ ಎಲ್ಲ ಉಷ್ಣ ಆಗೋಯ್ತು. ಇವಾಗ ನಾನು ಹಾಲು ಕಾಯಿಸೋವರೆಗೂ ಇಬ್ಬರು ಆಡ್ರಿ, ಸರಿನಾ? ಹಾಲು ಕಾಯಿಸ್ಬಿಟ್ಟು ಕರಿತೀನಿ. ಅಲ್ಲಿ ಬಿಸಿಲಲ್ಲಿ ಕುತ್ಕೊಂಡು ಆಡ್ರಿ ಒಂದು ಸ್ವಲ್ಪ ಹೊತ್ತು, ಇಲ್ಲ ಓಡಾಡ್ರಿ. ಒಟ್ನಲ್ಲಿ ಬಿಸಿಲಲ್ಲಿ ಇರ್ರಿ ಒಂದು ಸ್ವಲ್ಪ ಹೊತ್ತು. ಎಣ್ಣೆ ಹಾಕಿದ್ದೀನಲ್ವಾ, ಅಂದರೆ ನೀನು ತುಂಬ ಟೈರ್ಡ್ ತೊಗೊಂಡು ಮಾಡಬೇಡ, ತುಂಬ ಇದು ಮಾಡಿಕೊಂಡು, ಸರಿನಾ? ಇವಾಗ ಸಾಯಂಕಾಲದ ಔಷಧಿ ಕೊಡೋ ಟೈಮು ಯಾವ್ದೇಳು? ಬೆಳಗ್ಗೆ ಕೊಟ್ಟಿರ್ಲಿಲ್ವಾ? ನಮ್ಮ ಯಜಮಾನ್ರವ್ರ ತಾತ ಹೇಳ್ಕೊಟ್ಟಿರೋ ಮನೆ ಮದ್ದು ಮಕ್ಕಳು ಕೆಮ್ಮಿಗೆ. ಕಮ್ಮಿ ಆಗಿದೆ ಫ್ರೆಂಡ್ಸ್. ರಾತ್ರಿ ಇದ್ದಿದ್ದಕ್ಕೂ ಇವಾಗೂ ನೋಡಿಬಿಟ್ರೆ ಅಯ್ಯೋ, ಅಷ್ಟು ನಾನು ರಾತ್ರಿಯಲ್ಲಿ ನಿದ್ದೆ ಮಾಡಿಲ್ಲ ಅಂದರೆ ಲೆಕ್ಕ ಹಾಕ್ರಿ ಎಷ್ಟು ಕೆಮ್ಮಿತ್ತು ಅಂತ. ಬೆಳಗ್ಗೆ ಅದು ತಿನ್ಮೇಲೆ ಕಮ್ಮಿ ಆಗಿದೆ. ಪಾಪುಗೂ ಅಷ್ಟೇ, ಅವನಿಗೂ ಕೊಟ್ಟಿದ್ದೆ. ನೋಡ್ಕೊಂಬನ್ನಿ ವಿಡಿಯೋನ ನೋಡಿ. ಇವಾಗಲೂ ಕೂಡ ಒಂದು ಟೈಮ್ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಕೊಟ್ಟಿದ್ದಾಯಿತು, ಇವಾಗ ಒಂದು ಸತಿ 3 ಪಾರ್ಟ್ ಮಾಡಿರೋದು ನನಗೆ, ಯೋಹಿತನಿಗೆ, ಚಿನ್ಮಯನಿಗೆ ಅಂತ. ಎಲ್ಲ ಕಂದ ಎಲ್ಲರಿಗಿಂತ ಜಾಸ್ತಿ. ಮಾಡು. ಇದು ಯೋಹಿತನಿಗೆ. ಜಾಣ ಅಗಿಬೇಕು ಅದ್ರ ರಸ. ಇದು ನನಗೆ ಹಂಗಿದೆ ಟೇಸ್ಟು. ತಿನ್ನೋದು ಅಷ್ಟು ಕಷ್ಟ ಅಂತೇನು ಅನ್ಸಲ್ಲ ಅಲ್ವಾ ಅಪ್ಪು? ಕಹಿ ಆ ಥರ ಎಲ್ಲ ಏನಿಲ್ಲ. ಬೇಕಾದ್ರೆ ನೀವು ಸರ್ಚ್ ಮಾಡಿ ನೋಡಿ ತುಂಬೆ ಹೂವು ಎಷ್ಟು ಒಳ್ಳೆಯದು ಕಾಗ್ ರಿಲೇಟೆಡ್ ಇಶ್ಯೂಸ್ಗೆಲ್ಲ ಅಂತೇಳಿ. ಚಾಕ್ಲೇಟ್ ತಿನ್ನಂಗೆ ತಿನ್ಬೋದಂತೆ ನೋಡಿ, ಅವನೇ ಹೇಳ್ತಾ ಇದ್ದಾನೆ. ಪಾಪುನೇ ತಿನ್ನುತ್ತೆ ಅಂದರೆ ಇವನಿಗೆ ನವೆಂಬರ್ ಬಂದರೆ 3 ವರ್ಷ ಆಗುತ್ತೆ ನೋಡಿ. ಕಣ್ಣಲ್ಲಿ ಗೀಜು ಕಟ್ಟುತ್ತಂಗೆ ಔಷಧಿಗಳು ಹಾಕಿ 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 ಅವ್ನಿಗಿನ ಒಂದು ದಿನ ಬೇಕು.
ಸರಿ, ಬಿಸಿಲಲ್ಲಿ ಆಡೋಗ್ರಿ ಸ್ವಲ್ಪ. ಬಂದರೆ ಎಳ್ಕೊಬಾರ್ದು, ಮೇಲಕ್ಕೆ ಹೋಗಿ ಸೀನಿ ತೆಗಿಬೇಕು. ಹೋಗು. ನೋಡಿ, ನನ್ನ ಮಕ್ಕಳ ಹೆಲ್ತ್ ಹಾಳಾಗಿರೋದಕ್ಕೆ ನನಗೆ ನಿಜವಾಗ್ಲೂ ಅದು ನನಗೆ ಅಂತಲ್ಲ, ಯಾವ ಮದರ್ಗೂ ಸಹಿಸ್ಕೊಳಕ್ಕಾಗಲ್ಲ. ಅಷ್ಟು ಬೇಜಾರು. ಹಿಂದಿಂದ ಹುಷಾರು ತಪ್ತಿದ್ರೆ ಅವ್ರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕಮ್ಮಿ ಆದರೆ ನಾನು ಇನ್ಮೇಲೆ ನನ್ನ ಟೈಮೆಲ್ಲ ಹೋದ್ರೂ ಸರಿನೇ ಫ್ರೆಂಡ್ಸ್, ನನ್ನ ಮಕ್ಕಳು ಹೆಲ್ತ್ ಫುಲ್ಲು ಸೂಪರಾಗಿ ಆಗಬೇಕು, ಹಂಗೆ ನೋಡ್ಕೊತೀನಿ. ಏನೇನು ಫಾಲೋ ಮಾಡ್ತೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಇವು ನಾನೇ ಹೇಳ್ತಿರ್ತೀನಿ, ನನಗೆಲ್ಲ ಇವೇ ಆಸ್ತಿ ನನಗೆ. ಇವೇ ಆಸ್ತಿ ನನಗೆ. ಇವು ಚೆನ್ನಾಗಿದ್ರೇ ಖುಷಿ. ಸೈಕಲ್ ತುಳಿತೀಯಾ? ತುಳಿ ನಡಿ. ಸೈಕಲ್ ಎತ್ಕೊಡ್ತೀನಿ, ತುಳಿ ನಡಿ. ನಡಿ ಕಂದ. ಇನ್ನು ಮನೆ ಕೆಲಸ ಆಗಿಲ್ಲ ನಂದು, ಇವ್ರು ನೋಡ್ಕೊಳ್ಳೋದೇ ಆಗಿದೆ. ಆಮೇಲೆ ತುಂಬ ಮನೆ ಕ್ಲೀನ್ ಇನ್ನೂ ಮಾಡಿ, ಈ ಸೋಫಾ ಮೇಲೆಲ್ಲ ಒಂದು ಸ್ವಲ್ಪ ತೆಗ್ದಿದ್ದೀನಿ. ಆವಾಗಲೇ ಇಟ್ಟು ಕಫ ಎಲ್ಲ ತೆಗಿ. ಮತ್ತು ತೆಗಿ ಕಂದ. ನೋಡಿ, ಇದ್ರ ಮೇಲೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಇಲ್ಲೆಲ್ಲ ಅದೇನೇನೋ ಪೇಪರ್ ಕ್ರಾಫ್ಟ್ ಎಲ್ಲ ಮಾಡಿ ಸ್ಕೂಲ್ ರಜೆ ಹಾಕ್ಸಿದ್ದೆ. ಜಾಸ್ತಿ ಕೆಮ್ಮಿತ್ತಲ್ಲ ಅವನಿಗೆ, ಅದಕ್ಕೋಸ್ಕರ. ಇದ್ರ ಮೇಲೂ ಅಷ್ಟೇ ನೋಡಿ, ಎಲ್ಲ ಅಂಡಿಟ್ಟಿದ್ದಾರೆ. ಕ್ಲೀನ್ ಮಾಡ್ತೀನಿ. ಒಂದು ಸ್ವಲ್ಪ ಇಲ್ಲೇ ಮನೆ ಮುಂದೆ ಆಡ್ತಿರ್ತಾರೆ, ಹಂಗೆ ಹಾಲು ಕಾಯಿಸ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಕರಿತೀನಿ. ಇಬ್ಬರು ಕುತ್ಕೊಂಡು ಹಾಲು ಕುಡಿತಾರೆ. ಸೊ ಯಾವ ಥರ ಹಾಲು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ, ಒಂದು ಕ್ಲಿಪ್ಪಿಂಗನ್ನು ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನಾನೇ ಹೇಳ್ತಿರ್ತೀನಿ ಮಕ್ಕಳನ್ನ ತುಂಬ ಉಪ್ಪುಪ್ಪ ಅಂತ ಸಾಕಬಾರ್ದು ಅಂತ. ನನ್ನ ಜೊತೆಗೆ ನನ್ನ ಮಗನೂ ವಾಯ್ಸ್ ಓವರ್ ಕೊಡ್ತಿದ್ದಾನೆ. ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡ್ತೀರಾ ಅಂತ ಭಾವಿಸ್ತೀನಿ. ತುಂಬ ಉಪ್ಪುಪ್ಪ ಅಂತ ಸಾಕಬಾರ್ದು ಮಕ್ಕಳನ್ನ, ನಿಜ. ಹಾಗಂತೇಳಿ ಸಂಜೆ ಟೈಮಲ್ಲಿ ಇವರು ಏನಾದರೂ ಚಾಟ್ಸು, ಈ ಪ್ಯಾಕ್ಡ್ ಫುಡ್ಸು ಈ ಥರದನ್ನು ತಿನ್ನೋಕ್ಕೆ ಇಷ್ಟಪಡ್ತಾರೆ. ನಾನು ಅದ್ರ ಬದಲಾಗಿ ಅವ್ರಿಗೆ ಯಾವುದಾದ್ರೂ ಒಂದು ಹಣ್ಣನ್ನು ಕೊಡಬೇಕು ಅಂತ ಹೇಳಿ ಶುರು ಮಾಡಿದ್ದೀನಿ. ಶೀತ ಇದೆ ಅಕ್ಕ, ಹಣ್ಣನ್ನು ಕೊಡ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಅವ್ರಿಗೆ ತುಂಬಾ ಹೀಟಾಗಿ ಕಣ್ಣಲ್ಲೆಲ್ಲ ಗೀಜು ಬರ್ತಿದೆ. ಸೊ ತುಂಬ ಅತಿಯಾಗಿ ಹೀಟ್ ಆದರೂ ಕೂಡ ಮೂಗು ಸೋರೋದು, ಶೀತ ಆಗೋದು ಈ ಥರ ಎಲ್ಲ ಆಗುತ್ತೆ. ಇವರಿಗೆ ಆ್ಯಪಲ್ ತಿನ್ನೋದ್ರಿಂದ ನಾನು ನೋಡಿದಾಗೆ ನನ್ನ ಮಕ್ಕಳಿಗೆ ಸೇಬು ತಿನ್ನೋದ್ರಿಂದ ಅವರಿಗೆ ಶೀತ ಆಗಲ್ಲ. ಅದಲ್ಲದೆ ಹಣ್ಣನ್ನು ತಿಂದಮೇಲೆ ನಾನು ಅವರಿಗೆ ಚೆನ್ನಾಗಿ ಹಾಲನ್ನು ಕಾಯಿಸಿ, ನೋಡಿ ಅದಕ್ಕೆ ಅರಿಶಿನ ಹಾಕಿ, ಬೆಲ್ಲ ಹಾಕಿ, ಆಲ್ರೆಡಿ ಬೆಲ್ಲ ಲಾಸ್ಟಲ್ಲಿ ಹಾಕ್ತಿರೋದು ನಾನು. ಅದಕ್ಕಿಂತ ಮೊದಲು ಶುಂಠಿ, ಮೆಣಸು ಎಲ್ಲ ಹಾಕಿ ಬಿಸಿ ಬಿಸಿ ಹಾಲನ್ನು ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. 1 ವಾರಗಳ ಕಾಲ ಕಾದು ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಆಯುರ್ವೇದಿಕ್ ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ ನಾವು. ಆಯುರ್ವೇದಿಕ್ ಹಾಸ್ಪಿಟಲ್ ಹತ್ರ ಡ್ಯಾಡಿ ಎತ್ಕೊಂತ ಜಾಣ ಮುದ್ದು. ಮಮ್ಮಿ ಹೆಂಗೆ ಕಟ್ ಮಾಡೋರು ಬೀಳ್ತಾ ಇದೆ ಸರಿಯಾಗಿ. ಇದೆಲ್ಲ ನಾನು ಕಾರಲ್ಲಿ ಆಟ ಆಡ್ತಿದ್ದೆ. ನೀನು ನಾನು ಕರ್ಕೊಂಡೋದಾಗ ಮಮ್ಮಿ ಕಾರು ಅದು ಕೆಟ್ಟೋಗೈತಿ ಅಂದ್ಬಿಟ್ಟು ತಾನೇ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಔಷಧೀಯ ಸಸ್ಯಗಳೇ ಇರೋದು ಇಲ್ಲಿ. ಮೆಡಿಸಿನ್ ಪ್ಲಾಂಟ್ಸು ಹಾಕಿದ್ದಾರೆ ಜಾಸ್ತಿ. ಕಿರ್ಚಬಾರ್ದು, ಇವಾಗ ಮಸ್ತಿಟ ಮಾಡ್ತಾನೆ ನೋಡು. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ತುಂಟತನ ಮಾಡ್ತಿದ್ದಾನೆ ಅಂಥೇಳಿ. ನೀವು ಅಲ್ಲಿ ನೋಡಿದ್ರಲ್ಲ ಬೋರ್ಡಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಸರ್ಜನ್ಸು, ಡಾಕ್ಟರ್ಸ್ ಎಲ್ಲ ಇದ್ದಾರೆ ಈ ಹಾಸ್ಪಿಟಲಲ್ಲಿ. ಶ್ರೀ ಆಯುರ್ವೇದ ಹಾಸ್ಪಿಟಲ್ ಇದು, ಆರ್ಟ್ ಆಫ್ ಲಿವಿಂಗ್ ಅವ್ರದ್ದು. ಮತ್ತು ಇಲ್ಲಿ ಡಾಕ್ಟರ್ ಫೀಸ್ ಏನು ತೊಗೊಳ್ಳೋದಿಲ್ಲ. ಇದು ಬರೋದು ಉದಯಪುರ ಹತ್ರ, ಉದಿಪಾಳ್ಯ ಅಂತ ಕರೀತಾರೆ, ಕನಕಪುರ ಮುಖ್ಯ ರಸ್ತೆಯಲ್ಲಿ ಇರೋ ಅಂಥ ಹಾಸ್ಪಿಟಲ್ ಇದು. ಇಲ್ಲಿಗೆ ಮಕ್ಕಳು ಡಾಕ್ಟ್ರ್ ಒಬ್ಬರು ಬರ್ತಾರೆ. ನಾನು ನನ್ನ ಮಗನಿಗೆ 3-4 ವರ್ಷಗಳ ಹಿಂದೆ ತೋರಿಸಿದ್ದೆ. ಇಲ್ಲಿ ಡಾಕ್ಟರ್ ದಿವ್ಯಶ್ರೀ ಅಂತ, ಅವ್ರದ್ದು ಕ್ಲಿನಿಕ್ ಕೂಡ ಇದೆ ಸಪ್ರೇಟು.
ರಾಜಾಜಿನಗರಲ್ಲಿ ಸಿಗ್ತಾರೆ. ನೀವು ಬೇಕಿದ್ರೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿ ಈ ಡಾಕ್ಟರ್ ಬಗ್ಗೆ. ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ತುಂಬಾ ಫೇಮಸ್ ಡಾಕ್ಟ್ರ್ ಇವರು. ಮಕ್ಕಳ ಆಯುರ್ವೇದದ ಡಾಕ್ಟರ್ ದಿವ್ಯಶ್ರೀ ಅಂತ ಹೇಳಿ. ಸೊ ನಿಮ್ಗೆ ಬೇಕಿದ್ರೆ ನಾನು ನೆಕ್ಸ್ಟ್ ಮಂಡೇ ಮತ್ತೆ ನನ್ನ ಮಗನ್ನ ಕರ್ಕೊಂಡೋಗೋದಿದೆ ಹಾಸ್ಪಿಟಲ್ಗೆ. ಏನು ಯಾಕೆ ದೊಡ್ಡವ್ರನ್ನ ಮಾತ್ರ. ಸೊ ಯಾರ ಮಕ್ಕಳು ತುಂಬ ಶೀತ ಸಂಬಂಧಿತ ತೊಂದರೆಗಳಾಗುತ್ತೆ ಅವರು ನನ್ನ ವಿಡಿಯೋಗಳನ್ನು ಫಾಲೋ ಮಾಡಿ. ಮುಂದೆ ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಎಷ್ಟೋ ಬಾರಿ ಪದೇ ಮಕ್ಕಳಿಗೆ ಶೀತ ಕೆಮ್ಮು ಅಂತ ಹಾಸ್ಪಿಟಲ್ ಕರ್ಕೊಂಡೋಗೋದು ತಪ್ಪುತ್ತೆ. ಇವಾಗ ನೋಡಿ, ನನ್ನ ದೊಡ್ಡ ಮಗನಿಗೆ ಆದಷ್ಟು ಪ್ರಾಬ್ಲಮ್ ನನ್ನ ಚಿಕ್ಕ ಮಗನಿಗೆ ಆಗಿಲ್ಲ. ಅವ್ನಿಗೇನಿಲ್ಲ, ಒಂದು ಮೆಡಿಸಿನ್ನ 3 days ಕೊಡೋಕೆ ಹೇಳಿದ್ದಾರೆ, ಮತ್ತು ಇನ್ನೊಂದು ಸಿರಪನ್ನು 1 month ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ, ಒಳಗಡೆ ಆಗಿರೋಂಥ ಇನ್ಫೆಕ್ಷನ್ಸ್ ಹೋಗಲಿ ಅಂಥೇಳಿ. ನಾನು ಯಾಕೆ ಈ ಡಾಕ್ಟರ್ನೇ ಹುಡ್ಕೊಂಡು ಬಂದೆ, ಮತ್ತು ನನ್ನ ಮಗನಿಗೆ ದೊಡ್ಡವನಿಗೆ ಏನು ಪ್ರಾಬ್ಲಮ್ ಆಗಿದೆ, ಎಷ್ಟು ದಿನದ ಟ್ರೀಟ್ಮೆಂಟ್ ಬೇಕು ಅಂತೆಲ್ಲ ಹೇಳಿ ನಾನು ಮುಂದಿನ ವೀಡಿಯೋಗಳಲ್ಲಿ ನೆಕ್ಸ್ಟ್ ಟೈಮ್ ಡಾಕ್ಟರ್ ಹತ್ರ ಹೋದಾಗ ನೆಕ್ಸ್ಟ್ ಸೋಮವಾರ ಕರ್ಕೊಂಬರೋಕ್ಕೆ ಹೇಳಿದ್ದಾರೆ, 1 ವಾರ ಬಿಟ್ಟು. ಸೊ ಆವಾಗ ಶೇರ್ ಮಾಡ್ತೀನಿ ಡೀಟೇಲಾಗಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.